ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರೈನರ್. ಇವತ್ತು ಈ ವಿಡಿಯೋನಲ್ಲಿ ಯಾವ್ದು ಬಗ್ಗೆ ನೋಡ್ತಿದ್ದೀರಿ ಅಂತಂದರೆ, ನವಂಬರ್ನಲ್ಲಿ ನಾನು ಓಂಕಾರ ಹಿಲ್ಸ್ಗೆ ಹೋಗಿದ್ದೆ. ಹರೀಶ್ ವಿಡಿಯೋದೊಂದು ಅಪ್ಲೋಡ್ ಮಾಡಿದ್ದೆ, ಅದು ನೆಕ್ಸ್ಟ್ ಡೇ ನಾನು ಭಾನುವಾರ ಓಂಕಾರ ಹಿಲ್ಸ್ಗೆ ಹೋಗಿದ್ದೆ. ಸೊ ಆ ವಿಡಿಯೋ ಬಿಡಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ಡ್ಯೂ ಟು ಸಮ್ ರೀಸನ್ಸ್ ಕ್ಯಾಂಪ್ಗೆ ಹೋಗಿದ್ದೆ, ಅಲ್ಲಿ ಇಲ್ಲಿ ಊರು ಸುತ್ತಕ್ಕೆ ಹೋಗಿದ್ದೆ. ಸೊ ಅದರ ವಿಡಿಯೋ ಹಾಕಿದ್ದೀನಿ, ನೀವು ಯಾರಾದ್ರು ನೋಡಿಲ್ಲ ಅಂತಂದರೆ ಕೆಳ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸಾರಿ, ಅದು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ತುಂಬ ಡಿಲೇ ಆಗಿಬಿಡ್ತಿದ್ದೀನಿ ಅಂತ ಬೇಜಾರಾಗಬೇಡಿ. ನೆಕ್ಸ್ಟ್ ಟೈಮಿಂದ ನಾನು ಕರೆಕ್ಟಾಗಿ ಬಿಡ್ತೀನಿ. ಸೊ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಅಂತ ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವಾಗ ವಿಡಿಯೋ ನೋಡೋಣ. ಯಾಳಾಗಿದ್ದು ಏನೋ ಗಾಡಿ ಹಂಗೆ ಮಾಡಿಟ್ಟವನಿ. ಯಾಳದ್ದು ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಕಾಮಿಡಿ ಬಾಯಿಂದ ಬರೋದೇ ಇಲ್ಲ, ಮುಖ ಸೀರಿಯಸ್ ಆಗಿ ಇಟ್ಕೊಂಡು ಏನೋ ಎಂತಿ ಸತ್ತವ್ರ ಥರ ಮಾತಾಡ್ಕೊಂಡು ಬಿದ್ದಿರ್ತೀನಿ. ಇನ್ನೂ ಫಸ್ಟ್ ವೀಲೇ ನೋಡಬೇಕಲ್ಲ, ಒಬ್ಬೊಬ್ಬರೇ ಮಾತಾಡ್ಕೊತಿದ್ದೀನಿ ಮನಸ್ಸಲ್ಲಿ. ರೈಟಾ ಲೆಫ್ಟ್ ರೈಟಾ ಲೆಫ್ಟ್ ರೈಟಾ ಈ ಕಲರಿ ನೆನಪಿದೆ ನನಗೆ. ನಾವೇನು ಮಾಡಿದ್ದೀವಿ, ಇಲ್ಲೆಲ್ಲ ಸಂದಿನಲ್ಲಿ ಸೈಕಲ್ ತಂದಿದ್ದಲ್ಲ, ನುಗ್ಗಿಸ್ಕೊಂಡು ಹೋಗ್ಬಿಟ್ಟಿದ್ವಿ. ಬೆಂಗಳೂರಲ್ಲಿ ಎಷ್ಟೇ ಟ್ಯಾಕ್ಸ್ ಕಲೆಕ್ಟರ್ ಆದರೂ ಈ ರೋಡ್ಗಳಂತೂ ಸರಿ ಮಾಡೋದಿಲ್ಲ. ಅದೇ ಎಲೆಕ್ಷನ್ ಬಂದ್ಬಿಡಲಿ, ಅರ್ಕನ್ ಏನು ರೋಡ್ಗಳು ಬೆನ್ನೆ ಬೆನ್ನೆ ಇದ್ದಂಗೆ ಇರ್ತವೆ. ಸ್ಟ್ರೈಟಾ? ಹಾಂ, ಅದೇ ತಾನು ನೋಡಿದೆ. ಇಲ್ಲಿಂದ ಸ್ವಲ್ಪ ನೆನಪಿದೆ ರೋಡ್ ನನಗೆ. ಒಂದು ಇನ್ನೊಂದು ಯಾವ ಪ್ಲೇಸು ಅಂತಂದರೆ ತುರಾಹಳ್ಳಿ ಫಾರೆಸ್ಟ್ ಅಂತ ಒಂದೈತೆ. ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ರೋಡು, ಯಾಕಂತಂದರೆ ಫಾರೆಸ್ಟ್ ರೋಡ್ಗೆಲ್ಲ ನನ್ನ ಗಾಡಿ ಓಡಿಸಿದ್ದೇ ಇಲ್ಲ. ಅದೊಂಥರ ಮಿನಿ ಫಾರೆಸ್ಟ್ ರೋಡ್ ಅದು. ಈ ಥರ ಹೋಗ್ತಾ ಇರ್ತೀವ, ಈ ಕಡೆನೂ ಮರಗಳು ಈ ಕಡೆನೂ ಮರಗಳು, ಚೆನ್ನಾಗಿ ಕಾಣುತ್ತೆ. ಕಿರಣ್, ಇವತ್ತು ನಿನಗೆ ಒಂದು ತೋರಿಸ್ತೀನಿ ಬಾ ಅಂದೆ. ನೀವು ಅನ್ಕೊಳ್ಳೋದೇನಿಲ್ಲ, ಫೋರ್ಟ್ ಬ್ಲಾಕಲ್ಲಿ ಆರ್ ಟಿ ಓ ಟೆಸ್ಟ್ ಮಾಡಿಸ್ತಾರೆ ಗೊತ್ತಾ, ಡಿ ಎಲ್ ಟೆಸ್ಟ್ ಮಾಡೋದು ಒಂದು ಜಾಗ ಹೇಳಿದ್ದೆ ನೋಡಿ, ಹಿಂಗೆ ಹೋಗಿ ಹಿಂಗೆ ಬರೋದು ಅಂತ. ಅದು ತೋರಿಸ್ತೀನಿ, ಇದೆಲ್ಲ ಡಿ ಎಲ್ ಟೆಸ್ಟ್ ಮಾಡಿದ್ದು. ಈಗೆಲ್ಲ ಫುಲ್ ಅಪ್ಡೇಟ್ ಮಾಡಿಬಿಟ್ಟು ಟ್ರ್ಯಾಕ್ ಎಲ್ಲ ಇಟ್ಟಿಟ್ಬಿಟ್ಟಿದಾರಂತೆ. ಟ್ರ್ಯಾಕಲ್ಲಿ ಮಾಡಿದ್ರೇ ನಿಮಗೆ ಡಿ ಎಲ್ ಇಲ್ಲಾಂದರೆ ಇಲ್ಲ ಅಂತ ಹೇಳ್ತಿದ್ದಾರಂತೆ. ನೋಡಬೇಕು ಅದೇನು ಮಾಡ್ತಾವೋ. ನೀ ಈ ರಸ್ತೆಗಳು ಸ್ವಲ್ಪ ಸರಿ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಕಿರಣ್, ಲಾಸ್ಟ್ ಟೈಮ್ ಬಂದಿದ್ವಲ್ಲ, ನಾನು ಅಜಯ್, ಈ ರೋಡ್ ನೋಡ್ದ, ಇದೊಂದು ಸಂಧಿ ಈ ಥರ ಕಾಣ್ತಲ್ಲ. ಗೂಗಲ್ ಮ್ಯಾಪ್ ಕರ್ಕೊಂಬಂದಿದ್ದು, ಗೂಗಲ್ ಮ್ಯಾಪ್ ಕರ್ಕೊಂಬಂದು ಈ ಥರ ಸಂಧಿ ಇರುತ್ತಲ್ಲ, ಈ ಥರನೂ ಇಲ್ಲ, ಈ ಥರ ಗಿಡಗಳಿದೆ ನೋಡು. ಇಂಥ ಗಿಡಗಳು ಸೆಂಟ್ರಲ್ ಹೋಗು, ಸೆಂಟ್ರಲ್ ಹೋಗು ಅಂತೈತೆ. ಯಾವ ಸೆಂಟ್ರಲ್ ಹೋಗೋದು ನಾವು? ಅಲ್ಲಿ ನೋಡಿದ್ರೆ ಗೋಡೆ, ಇಲ್ಲಿ ನೋಡಿದ್ರೆ ಬೇಲಿ ಹಾಕಿಟ್ಟವ್ರೆ. ಹೆಂಗಿದೆ ರೋಡು? ಲಾಸ್ಟ್ ಟೈಮ್ ಬಂದಾಗ ನೆನಪುಗಳೆಲ್ಲ ಇವಾಗ ಬರ್ತೈತೆ. ಲಾಸ್ಟ್ ಟೈಮಲ್ಲಿ ನಿಂತ್ಕೊಂಡು ನಾನು ಅಜಯ್ ಫೋಟೋ ಇಟ್ಕೊಂಡ್ವಿ ಇಲ್ಲಿ, ಅದು ಬ್ಯಾಕ್ಗ್ರೌಂಡ್ ಎಷ್ಟು ಚೆನ್ನಾಗಿದೆಲ್ಲ ಇಟ್ಕೊಂಡು. ಇದಕ್ಕೆ ಹಿಂಗೆ ಅಂದ್ಬಿಟ್ರೆ ಇನ್ನು ಮನಾಲಿಗೆಲ್ಲ ಹೋಗ್ಬಿಟ್ರೆ ಏನಾಗೋದು? ಎಲ್ಲ ಗಾಡಿ ತೆಗ್ದಿದ ತಕ್ಷಣ ಲಡಾಕ್ ಲಡಾಕ್ ಅಂತಾರೆ ನನಗೆ. ಮನಾಲಿ ಮನಾಲಿ ಅಂದಂಗೆ ಅನಿಸುತ್ತೆ. ಟ್ರಿಪಲ್ ರೈಡಿಂಗಾ? ನಿಮ್ಮ ವಿಡಿಯೋನಲ್ಲಿ ಯಾಕೆ ಫೇಮಸ್ ಮಾಡ್ತೀನಿ, ಗಾಡಿ ನಂಬರ್ ಬೇರೆ ಫೋಕಸ್ ಆಗಿರುತ್ತೆ. ಇವಾಗ ನಾವು ಓಂಕಾರ ಹಿಲ್ಸ್ಗೆ ಹೋಗ್ತಾ ಇದ್ದೀವಿ. ನೀನು ವಿಡಿಯೋ ಬಿಡ್ತಿದ್ಯಲ್ಲ, ನೀನು ಆ ಥರ ವಿಡಿಯೋ ಬಿಡು, ಈ ಥರ ವಿಡಿಯೋ ಬಿಡು ಅಂತ ತುಂಬ ಜನ ಅಂತಂದರೆ, ಯೂಟ್ಯೂಬ್ ಚಾನಲ್ ಯಾರು ಇಟ್ಟಿದ್ದೀನಿ ಅಂತ ಗೊತ್ತು, ಅವ್ರು ಸ್ವಲ್ಪ ನಂಗೆ ಸಜೆಷನ್ಸ್ ಕೊಡ್ತಾರೆ. ಇನ್ನೊಬ್ಬರು ಏನಂತಾರೆ ಅಂತಂದರೆ, ಟ್ರೋಲ್ ವಿಡಿಯೋಸ್ ಮಾಡು, ತುಂಬ ಇಂಪ್ರೂವ್ ಇರುತ್ತೆ ಅಂತ. ಕನ್ನಡ ಅಂತ ಹೆಸರು ಬಂದಾಗಲೇ ನಮ್ಮವರೆಲ್ಲ ಟ್ರೋಲ್ಗೆ ಮೈನು ಅಂತಂದರೆ, ಬಾಯಿ ತೆಗ್ದಿದ ತಕ್ಷಣ ಟ್ರೋಲೇ ಜಾಸ್ತಿ ಬರೋದು. ನಮ್ಮ ಕನ್ನಡದಲ್ಲೂ ನಿಜವಾಗ್ಲೂ ತುಂಬ ಅಂದರೆ ತುಂಬ ಕ್ರಿಯೇಟರ್ಸ್ ಇದ್ದಾರೆ. ಅವರು ಯೂಸ್ ಮಾಡಿರೋಂಥ ಒಂದು ವಿಧ ಅದೊಂದು ಸರಿ ಮಾಡಿಕೊಂಡ್ರೆ ನಿಜವಾಗ್ಲೂ ಅವ್ರು ಎಲ್ಲೋ ಇರ್ತಾರೆ. ಯೂಟ್ಯೂಬಲ್ಲಿ ನಾವು ಎಷ್ಟು ಸಬ್ಸ್ಕ್ರೈಬರ್ಸ್ ಇಳಿತೀವಿ, ಎಷ್ಟು ರೀಚ್ ಆಗುತ್ತೆ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಇಲ್ಲ. ಯಾರ ಮೇಲೆ ಡಿಪೆಂಡ್ ಅಂತಂದರೆ, ಯೂಟ್ಯೂಬ್ ಬಂದ ಮೇಲೆ ಡಿಪೆಂಡ್. ಯಾಕಂತಂದರೆ ನಾನಂತರ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ನಿಮ್ಗೆ ಯಾವಾಗ ಗೊತ್ತಾಗುತ್ತೆ? ಅವನಾಗ ಒಂದು ಸಜೆಷನ್ಸ್ ಕೊಟ್ಟಾಗ ಮಾತ್ರ ಗೊತ್ತಾಗೋದು. ಇಲ್ಲ, ನನ್ನ ಫ್ರೆಂಡ್ ಆಗಿರ್ಬೇಕು ನೀವು, ನಮ್ಮ ಏನಾದರೂ ಮಿಸ್ ಆಗಿ ಏನಾದರೂ ಇನ್ಸ್ಟಾಗ್ರಾಮ್ ಅಕೌಂಟ್ ನೋಡಿ ಅದರಲ್ಲಿ ಲಿಂಕ್ ಕೊಟ್ಟಾಗ ನೀವು ಓಪನ್ ಮಾಡ್ಬೋದು. ಬಿಟ್ಟರೆ ಅವನು ಯೂಟ್ಯೂಬನ್ನು ನಿಮಗೆ ಸಜೆಷನ್ಸ್ ಕೊಡೋವರೆಗೂ ನಿಮಗೆ ನಾನು ಈ ಥರ ಚಾನಲ್ ಇದೆ ಅನ್ನೋದೇ ಗೊತ್ತಿಲ್ಲ. ಸೊ ಯೂಟ್ಯೂಬ್ ಮೇಲೂ ಡಿಪೆಂಡ್ ಇರುತ್ತೆ. ಸೊ ಇದೇ ಪ್ಲೇಸ್ ಒಳಗಡೆ ಹೋಗಿ ನೋಡೋಣ. ಅಣ್ಣ, ಪಾರ್ಕಿಂಗ್ ಒಳಗಡೆ ಮಾಡ್ಬೋದಾ? ಪಾರ್ಕಿಂಗ್ ಒಳಗಡೆ ಮಾಡ್ಬೋದಾ ಗೊತ್ತಿಲ್ವಾ? ಯಾಕಂತಂದರೆ ಲಾಸ್ಟ್ ಟೈಮ್ ಬಂದಾಗ ಮಾಡಿದ್ವಿ, ಇವಾಗ ಏನೋ ರೂಲ್ಸ್ ಗಿಲ್ಸ್ ಏನೋ ಚೇಂಜ್ ಮಾಡಿದರೆ. ನಮ್ಮ ಸೈಕಲ್ನೆಲ್ಲ ಇಲ್ಲಿ ಹಿಡಿದಿದ್ವಿ, ಫೋಟೋಸ್ ನೋಡಿದಂತೆ. ಸೈಕಲ್ನಲ್ಲಿ ಸೈಡಲ್ಲಿ ಹಾಕ್ತೀನಿ. ಲಾಸ್ಟ್ ಟೈಮ್ ಬಂದಾಗ ತುಂಬ ಚೆನ್ನಾಗಿತ್ತು, ಇವಾಗ ಇನ್ನೂ ಹಾಳು ಮಾಡಿಬಿಟ್ಟವ್ರೆ. ಅಪ್ಪ, ಅಕ್ಕವ್ರ ಸೈಡ್ ಬರ್ತಾರ ಹಿಂಗೆ ಗೊತ್ತಿಲ್ವ. ಸ್ವಲ್ಪ ಜಾಗ ಬಿಡಿ ಅಕ್ಕ, ಹಂಗೆ ಹೋಗ್ಬಿಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ಅಬ್ಬಬ್ಬಬ್ಬ, ರೋಡ್ ಎಂಥ ಆಫ್ ರೋಡ ಅಯ್ಯಪ್ಪ. ಆದರೆ ನಮ್ಮ ವಾಲ್ಟರ್ ಏನು ಸುಮ್ಮನೆನಾ, ಹೆಂಗೆ ನುಕ್ಕೊಂಡು ಹೋಗ್ತಾವ ನೋಡಿ. ಯಾವ ಎಕ್ಸ್ಪ್ರೆಸ್ ಯಾವ ಹಿಮಾಲಯನ್ ಗಾಡಿಗೂ ಕಮ್ಮಿ ಇಲ್ಲ ನಮ್ಮ ವಾಲ್ಟರ್.
ಹೋಗು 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 ಬಂದ್ಬಿಟ್ವಿ ನಾವು ಸಾಧಿಸ್ಬಿಟ್ವಿ ಸೊ ಇದೆ ತ್ರಿಶೂಲ ದೇವಸ್ಥಾನದ ತ್ರಿಶೂಲ ಕಾಣ್ತಿದೆ ಅನಿಸುತ್ತೆ ಸೊ ಅದು ಒಂದು ದೇವಸ್ಥಾನ ಅದು ಇನ್ನೂ ಕನ್ಸ್ಟ್ರಕ್ಷನ್ ನಡೀತೈತೆ ಇವಾಗ ನಾವು ಹೋಗ್ಬೇಕಾಗಿರೋ ದೇವಸ್ಥಾನ ಯಾವುದು ಅಂತಂದರೆ ಅಲ್ಲಿ ಕಾಣ್ತಿದೆಯಲ್ಲ ಆ ದೇವಸ್ಥಾನ ಸೊ ಅಲ್ಲಿ ಹೋದ್ಮೇಲೆ ನಿಮಗೆಲ್ಲ ತೋರಿಸ್ತೀನಿ ಇಲ್ಲೇನು ಕಾಣೋದಿಲ್ಲ ಸೊ ಈ ವ್ಯೂ ಮಾತ್ರ ನೋಡಿ ಹೆಂಗೆ ಕಾಣ್ತಿದೆ ಅಂತ ಟೈಮ್ ಎಷ್ಟಾಯ್ತಾ ಇವತ್ತು ಇದಕ್ಕೆಲ್ಲ ರೀಚ್ ಆಗಿಬಿಟ್ಟಿದ್ದೀವಿ ಈಗ ಕರೆಕ್ಟಾಗಿ 12 ಗಂಟೆ ಆಯಿತು ಇನ್ನೊಂದು 1/2 ಗಂಟೆಯಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ ಅಷ್ಟು ಇದು ದೇವಸ್ಥಾನದ ನಿಮಗೆ ವಿಶೇಷ ತಿಳಿಸ್ತೀನಿ ಯಾಕಂತಂತಂದರೆ ಈ ದೇವಸ್ಥಾನ ಏನು ಯಾವ ದೇವಸ್ಥಾನ ಅಂತ ಹೇಳ್ಬಿಟ್ಟು ಹೇಳಬೇಕು ಸೊ ಇದೊಂದು ಶಿವನ ದೇವಸ್ಥಾನ ಈ ಶಿವಂದು ಮಾತ್ರ ಒಂದೇ ಒಂದು ವಿಗ್ರಹ ಇರೋದಿಲ್ಲ ಒಳಗೆ ಹೋಗ್ಬಿಟ್ಟು ಬೇಕಾದರೆ ನಾನು ನಿಮಗೆ ಒಂದೊಂದು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡ್ತೀನಿ ಇದೇ ಆ ದೇವಸ್ಥಾನ ಓಂಕಾರ ಹಿಲ್ಸ್ ಅಂತ ಸೊ ಒಂದು ಚಿಕ್ಕ ಬೆಟ್ಟ ಅಷ್ಟೇ ಒಂದು ಇಷ್ಟು ಸ್ಟೆಪ್ಸ್ ಹತ್ಕೊಂಡ್ಬರ್ತೀವಿ ಸೊ ಈ ವ್ಯೂ ನೋಡಿ ಹೆಂಗೆ ಕಾಣ್ತಾ ಇದೆ ಬೆಂಕಿ ಬೆಂಕಿ ಮಾತ್ರ ವ್ಯೂ ಫೋನು ನೋಡೋಕ್ಕೆ ಹಿಂಗೆ ಕಾಣುತ್ತೆ ನೀವು ಹತ್ರ ಬಂದು ನೋಡಬೇಕಿನ್ನ ತುಂಬ ಚೆನ್ನಾಗಿದೆ ಸೊ ಇವಾಗ ದೇವಸ್ಥಾನ ಒಳಗಡೆ ಬಂದಿದ್ದೀವಿ ಇದೇ ದೇವಸ್ಥಾನದ ಎಂಟ್ರೆನ್ಸ್ ಇಲ್ಲಿ ಮೊಬೈಲ್ ಫೋನ್ ಅಲೌಡ್ ಇಲ್ಲ ಅಂತ ನೀವು ನೋಡ್ತಿದ್ದೀರಲ್ಲ ಮೊಬೈಲ್ ಫೋನ್ ಪ್ರಾಹಿಬಿಟೆಡ್ ಅಂತ ಸೊ ಅದ್ರ ಮೇಲೆ ಸ್ವಲ್ಪ ನೀವು ನೋಡಿದರೆ ವಿಶೇಷ ಸೂಚನೆ ಅಂತ ಐತೆ ಅರ್ಧ ಪ್ಯಾಂಟು ಚಡ್ಡಿ ಮತ್ತು ಸ್ಟೀವ್ ಉಡುಪು ಅಂತಂದರೆ ಮಾಡಲ್ ಡ್ರೆಸ್ ಎಲ್ಲ ಹಾಕೊಂಡಿರ್ತಾರಲ್ಲ ಮತ್ತು ಕತ್ತಲೆ ಕೂದನ್ನು ಬಿಟ್ಕೊಂಡು ಆ ಥರ ಎಲ್ಲ ಬರೋಂಗಿಲ್ಲ ಅಲೌಡ್ ಮಾಡಲ್ಲ ಅಂತ ಒಳಗೆ ಇಟ್ಟಿದ್ದಾರೆ ಅದ್ರ ಜೊತೆಗೆ ಅಲ್ಲಿ ಸ್ಪೆಷಲ್ ದರ್ಶನಗಳು ಅಮೌಂಟ್ಗಳು ಸೇವಾ ಲಿಫ್ಟ್ ಇದೆ ಇನ್ನು ಒಳಗೆ ಹೋದರೆ ದೇವಸ್ಥಾನದ ಪ್ರದರ್ಶನ ಇದೆ ರಚನೆ ಎಲ್ಲ ಇರುತ್ತೆ ಅಲ್ಲೆಲ್ಲ ನೋಡ್ತಿದ್ರೆ ಎಲ್ಲ ವ್ಯೂ ಪಾಯಿಂಟ್ನ ಎಂಜಾಯ್ ಮಾಡ್ತವ್ರೆ ಮೈನ್ ಇದು ಬರೋದಂತಂದರೆ ವ್ಯೂ ಪಾಯಿಂಟ್ ಹಿಲ್ಸ್ ತುಂಬ ಚೆನ್ನಾಗಿದೆ ಈ ರೂಲ್ಸ್ನೆಲ್ಲ ಕಂಪಲ್ಸರಿ ಫಾಲೋ ಮಾಡ್ಕೊಂಬನ್ನಿ ಮಾಡರ್ನ್ ಡ್ರೆಸ್ ದೇವಸ್ಥಾನಕ್ಕೆ ಹಾಕೊಂಬಂದರೆ ಇಲ್ಲಿ ಖಂಡಿತವಾಗಿಯೂ ನಿಮ್ಮನ್ನ ಅಲೋ ಮಾಡೋದಿಲ್ಲ ಸೊ ಈ ವ್ಯೂ ಪಾಯಿಂಟ್ ಚೆನ್ನಾಗಿದೆ ಫಸ್ಟ್ ನಾವು ಹೊರಡೆ ಹೋಗ್ಬಿಟ್ಟು ಯಾವುದೇ ದೇವಸ್ಥಾನ ಇದೆ ಯಾವುದೇ ದೇವರಿದೆ ಅಂತ ನೋಡ್ಕೊಂಬಂದು ಆಮೇಲೆ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ಸೊ ದರ್ಶನ ಮುಗಿಸಾಯಿತು ನನ್ನ ಮೈನ್ ವ್ಯೂ ಪಾಯಿಂಟ್ ಅಂತಂದರೆ ಯಾವಾಗೂ ಇಲ್ಲೇ ಬಂದು ಕೂತ್ಕೊಳ್ಳೋದು ತೋರಿಸ್ತೀನಿ ಇದು ಹೆಂಗಿದೆ ಅಂತ ಇಲ್ಲೇ ಲಾಸ್ಟ್ ಟೈಮಲ್ಲಿ ಕನ್ಸ್ಟ್ರಕ್ಷನ್ ನಡೀತೈತಲ್ಲ ಇವಾಗೂ ಹಂಗೆ ಕನ್ಸ್ಟ್ರಕ್ಷನ್ ನಡೀತೈತೆ ಇಲ್ಲಿ ಇನ್ನೊಂದು ನೋಡಿ ನಿಮಗೆ ಕಾಣ್ತಿದೆಯಲ್ಲ ಗೊತ್ತಿಲ್ಲ ತೋರಿಸ್ತೀನಿ ಅದು ಕಾಣ್ತಿದೆಯಾ ದೇವಸ್ಥಾನ ಅದು ಶೃಂಗೇರಿ ಷಣ್ಮುಖ ದೇವಸ್ಥಾನ ಅಂತ ಇಲ್ಲಿಂದ ಒಂದು 2 ಕಿಲೋಮೀಟ್ರ್ ಇರುತ್ತೆ ಅದು ನೆಕ್ಸ್ಟ್ ವೀಕ್ ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ಸೊ ಇವಾಗ ಇಲ್ಲಿರುವಂಥ ಒಂದು ಮಹತ್ವವನ್ನು ತಿಳಿಸ್ತೀನಿ ಟೋಟಲ್ ಇಲ್ಲಿ ಎಷ್ಟು ದೇವಸ್ಥಾನ ಇದೆ ಅಂತ ದೇವರಿದೆ ಅಂತಂದರೆ 12 ದೇವರಿದೆ ಸೊ 12 ದೇವ್ರು ಯಾವುದ್ಯಾವ್ದು ಇದು ಇದೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ನನ್ನ ಫೋನಲ್ಲಿ ಸೇವ್ ಮಾಡಿಕೊಂಡಿದ್ದೆ ಸೊ ಅದು ಸುಮ್ಮನೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಿದ್ದೆ ಈ ಥರ ಈ ದೇವರು ಆ ದೇವರು ಅಂದ್ಕೊಂಡು ಸೊ ನಿಮ್ಗೆ ಯಾವ್ಯಾವ ದೇವರಿದೆ ಅಂತ ಹೇಳ್ಬಿಟ್ಟು ಆ ಪ್ಲೇಸ್ ಜೊತೆಗೆ ಒಂದು ಫೋಟೋ ಹಾಕಿ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ಮಧ್ಯದಲ್ಲಿ ನಾನು ಬಂದಿದ್ದೀನಿ ಸೊ ಬನ್ನಿ ಇವಾಗ ಯಾವ್ದ್ಯಾವ್ದು ಇದೆ ಅಂತ ಒಂದೊಂದಾಗಿ ತಿಳ್ಕೊಂಡು ಹೋಗೋಣ ಫಸ್ಟ್ ಯಾವ ದೇವರು ಇದೆ ಅಂತಂದರೆ ಓಂಕಾರೇಶ್ವರ ಮಧ್ಯಪ್ರದೇಶದಲ್ಲಿದೆ ನೆಕ್ಸ್ಟು ತ್ರಿಂಬಕೇಶ್ವರ ಮಧ್ಯಪ್ರದೇಶ ವಿಶ್ವನಾಥೇಶ್ವರ ಉತ್ತರ ಪ್ರದೇಶ ರಾಮೇಶ್ವರಂ ತಮಿಳ್ನಾಡು ಎಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತು ಕೇದಾರ್ನಾಥ್ ಉತ್ತರಾಖಂಡ್ ಇದು ಚೆನ್ನಾಗಿ ಗೊತ್ತು ಮಹಾಕಾಳೇಶ್ವರ ಮಧ್ಯಪ್ರದೇಶ ಸೋಮನಾಥೇಶ್ವರ ಗುಜರಾತ್ ಭೀಮಶಂಕರೇಶ್ವರ ಮಧ್ಯಪ್ರದೇಶ ನಾಗೇಶ್ವರ ಗುಜರಾತ್ ಘುಷ್ಮೇಶ್ವರ ಮಹಾರಾಷ್ಟ್ರ ವೈದ್ಯೇಶ್ವರ ಜಾರ್ಖಂಡ್ ಮಲ್ಲಿಕಾರ್ಜುನ ಆಂಧ್ರ ಪ್ರದೇಶ್ ಸೊ ಒಳಗೆ ಹೋದರೆ ಫೋನ್ ಯೂಸ್ ಮಾಡೋಂಗಿಲ್ಲ ಜೊತೆಗೆ ನಾನು ಕ್ಯಾಪ್ ಹಾಕೊಂಡು ಹೋಗಿದ್ದೆ ಒಳಗೆ ಕ್ಯಾಪ್ ಕೂಡ ಹಾಕೋಂಗಿಲ್ಲ ಅಂತ ಹೇಳಿದ್ರು ಸಹ ಅದೇ ರೀತಿಯಲ್ಲಿ ಇಟ್ಟಿದ್ದಾರೆ ಫುಲ್ಲು ವೆಯ್ಟು ಸೊ ಇದ್ರ ಫೌಂಡರು ಶಿವಪುರಿ ಮಹಾಸ್ವಾಮೀಜಿ ಅಂತ ಸೊ ಇದಕ್ಕೆಲ್ಲ ಫೌಂಡರ್ ಅವರೇ ಈ ದೇವಸ್ಥಾನಕ್ಕೆ ಅಂತ ಅಲ್ಲಿ ಒಳಗಡೆ ಫೋಟೋ ಇಟ್ಟಿದ್ದಾರೆ ಸೊ ನಿಮಗೆ ಸೈಡಲ್ಲಿ ಹಾಕ್ತೀನಿ ಫೋಟೋ ನೋಡಿ ಸೊ ಇದಾದಮೇಲೆ ಇದು ಜ್ಞಾನ ದೇಗುಲ ಅಂತ ಒಳಗಡೆ ಹೋದರೆ ಧ್ಯಾನ ಮಾಡ್ಕೊಂಡು ಕುತ್ಕೋಬೇಕು ಸೈಲೆಂಟಾಗಿರಬೇಕು ಸೊ ಅಲ್ಲಿ ವೀಡಿಯೋ ಮಾಡಲ್ಲ ತೋರಿಸ್ತೀನಿ ಅಷ್ಟೇ ತೋರಿಸ್ಬಿಟ್ಟು ಹಂಗೆ ಹಿಂದೆ ಪ್ಲೇಸ್ಗೆ ಹೋಗ್ತೀನಿ ನಾನು ಅಲ್ಲಿ ನೋಡಿ ಕುದುರೆ ಕುದುರೆ ಕೂಡ ಸಾಕ್ತಿದ್ದಾರೆ ಅದು ತುಂಬ ಚೆನ್ನಾಗಿದೆಲ್ಲ ಪರ್ಫೆಕ್ಟಾಗಿದೆ ದಪ್ಪನೂ ಇಲ್ಲ ಸಣ್ಣನೂ ಇಲ್ಲ ಕರೆಕ್ಟಾಗಿ ನೆಕ್ಸ್ಟ್ ಪ್ಲೇಸ್ಗೆ ಹೋಗುವಂಥ ದಾರಿ ಇದು ಸೊ ನೋಡಿ ವ್ಯೂ ಪಾಯಿಂಟ್ ಚೆನ್ನಾಗಿದೆ ಮುನೇಶ್ವರ ಸ್ವಾಮಿನೇ ಇದೇ ನಾವು ಬಂದಂಥ ಜಾಗ ಸೊ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ ರೀ ರಾಮಾನುಜಾಚಾರ್ಯ ಹಿಂದೂ ವೈಶಿಷ್ಟ ದ್ವೈತ ನೆಕ್ಸ್ಟು ಇವರು ಶಂಕರಾಚಾರ್ಯ ಹಿಂದೂ ಅದ್ವೈತ ಏನಿದೆ
ಇಟ್ಟಿದ್ರೆ ಆದರೆ ಓದೋಕ್ಕಾಗಲ್ಲ. ಇದು ಸಿಖ್ ಧರ್ಮ, ಸಿಖಿಸಮ್ದು. ಸೊ ಏನೋ ಬರ್ದಾರಲ್ಲ, ವಾಲೆ ಗುರು ಕಿ ಫೈತ್. ಇಲ್ಲೇನೋ ಬೇರೆ ಬರ್ದಾರ, ವಾಲೆ ಗುರು ಕ ಕಲ್ಸನ್. ಇವರು ನಿಮಗೆಲ್ಲ ಗೊತ್ತಿರುತ್ತೆ, ಗೌತಮ ಬುದ್ಧ, ಬುದ್ಧಿಸಮ್. ಇವರು ವರ್ಧಮಾನ ಮಹಾವೀರ, ಜೈನ ಧರ್ಮ. ಇದು ಕ್ರೈಸ್ತ ಧರ್ಮ, ಯೇಸು ಕ್ರಿಸ್ತ. ಇದು ಇಸ್ಲಾಂ. ಇದು ಲಾಸ್ಟ್ ಮಧ್ವಾಚಾರ್ಯ, ಹಿಂದೂ ದ್ವೈತ. ಎಲ್ಲ ಧರ್ಮದ ಮುಖ್ಯವಾಗಿ ಏನೇನು ದೇವರುಗಳಿರ್ತವೆ ಅಥವಾ ಗ್ರಂಥಗಳಿರ್ತವೆ, ದೇವರಂತೆ ಮನುಷ್ಯರು, ದೇವರಂತೆ ಮನುಷ್ಯರಿರ್ತಾರೆ, ಅವ್ರನ್ನೆಲ್ಲ ಇಲ್ಲಿ ತೋರಿಸಿದ್ದಾರೆ. ಸೊ ಇದರಿಂದ ಹೋಗಿ ಇದೇ ಲಾಸ್ಟ್, ಇದೇ ಎಂಡ್ ಆಫ್ ದ ಪಾಟ್. ಇಲ್ಲಿ ತೋರಿಸ್ಬಿಟ್ಟು ಮತ್ತೆ ಡೈರೆಕ್ಟ್ ಮನೆಗೆ ಹೋಗೋದು. ಇದು ಯಾವ ದೇವ್ರು ನೋಡೋಣ. ಇದು ಮತ್ಸ್ಯ ನಾರಾಯಣ ಸ್ವಾಮಿ ಅಂತ ಅಲ್ಲಿ ಹಾಕಿದ್ದಾರೆ. ಸೊ ಲಾಸ್ಟ್ ಟೈಮ್ ಬಂದಾಗ ಇದು ಓಪನ್ ಆಗಿತ್ತು, ಇಲ್ಲೆಲ್ಲ ಇಲ್ಲೆಲ್ಲ ಕ್ಲೋಸ್ ಬ್ಯಾರಿಕೇಡ್ ಹಾಕಿದಾರಲ್ಲ, ಇದೆಲ್ಲ ಓಪನ್ ಆಗಿತ್ತು. ಅದರಿಂದ ಇನ್ನೂ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ವ್ಯೂ ತುಂಬ ಚೆನ್ನಾಗಿರುತ್ತೆ. ಬಟ್ ಇವಾಗ ಅದು ಕ್ಲೋಸ್ ಮಾಡಿದ್ರಿಂದ ನಾವು ಹೋಗೋಕ್ಕಾಗಲ್ಲ. ಆದರೆ ನಿಮಗೆ ಒಂದು ಚಿಕ್ಕದಾಗಿ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ನೋಡಿದ್ರ ಹಂಗಿರುತ್ತೆ. ಅದರಿಂದ ಹೋದರೆ ಫುಲ್ಲು ಕಾಡು ಅಂತಂದರೆ ಕಾಡು. ಅದ್ರ ಜೊತೆಗೆ ಅಲ್ಲಿ ಕುತ್ಕೊಳ್ಳೋ ಥರ ಈ ಥರ ಜಾಗ ಇರುತ್ತಾ, ಅಲ್ಲಿ ಕುತ್ಕೋಬಿಟ್ರೆ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಲಾಸ್ಟ್ ಟೈಮ್ ಬಂದಾಗೆಲ್ಲ ನಾವು ಬಂದು ಒಂದು 2 ವರ್ಷ ಮೇಲಾಯಿತು ಅದಕ್ಕೆ ಮುಂಚೆ ಬಂದಾಗ. ಸೊ ಡಿಟ್ಟು ಹಂಗೆ ಇದೆ, ಸ್ವಲ್ಪ ಮಾತ್ರ ಅಪ್ಡೇಟ್ ಮಾಡೋರು ಬಿಟ್ಟರೆ ಇನ್ನೆಲ್ಲ ಸೇಮ್ ಹಂಗೆ ಇದೆ. ಇದೊಂಥರ ಕೂಲ್ ಪ್ಲೇಸ್, ಚೆನ್ನಾಗಿದೆ. ಸುಮ್ಮನೆ ಆರಾಮಾಗಿ ಕುತ್ಕೊಂಡು ಒಂದು 10 ನಿಮಿಷ ನಮ್ಮ ಜೊತೆ ನಾವು ಮಾತಾಡ್ಕೋಬೋದು, ಮನಸ್ಸಿಗೆ ಒಂಥರ ಚೆನ್ನಾಗಿದೆ. ಅದೇನದು ಅಲ್ಲಿ ವಿಗ್ರಹ ಇದೆಯಲ್ಲ, ಅದು ಗೊತ್ತಿಲ್ಲ, ವಿನಾಯಕ ಇರ್ತಾರೆ. ಅದು ಹೆಣ್ಣು ದೇವರು, ವನದುರ್ಗ. ಓ, ಮರ ಇದೆಯಲ್ಲ ಅದಕ್ಕೆ ವನದುರ್ಗ, ಆ ದೇವರು ವನದುರ್ಗ ದೇವರು. ಸೊ ನಾನು ಏನು ಹೇಳ್ತಿದ್ದೀನಿ ಅಂತಂತಂದರೆ, ಇದು ದೇವರ ಭಕ್ತಿ ಬಗ್ಗೆ ನಾನೇನು ಮಾತಾಡ್ತಿಲ್ಲ. ಒಂದು ವಿಸಿಟ್ ಮಾಡೋಕ್ಕೆ ನಿಜವಾಗ ಒಂಥರ ಚೆನ್ನಾಗಿದೆ ಪ್ಲೇಸು, ಒಂಥರ ಗ್ರೀನರಿ ಜೊತೆಗೆ ಒಂಥರ ಪ್ಲೀಸ್ಫುಲ್ ಪ್ಲೇಸು. ಅದು ಮೈನ್ ವೈಟ್ ಇದೆಯಲ್ಲ, ವೈಟ್ ಅಂದಿದ ತಕ್ಷಣವೇ ಒಂಥರ ಮನಃಶಾಂತಿಗೆ ಒಂಥರ ಖುಷಿ ಕೊಡುತ್ತೆ. ಸೊ ಇದೊಂಥರ ಗ್ರೀನರಿ ಪ್ಲೇಸು, ತುಂಬ ತಾಳ್ಮೆ, ಯಾವುದೇ ರೀತಿಯ ಒಂದು ಶಬ್ದ ಇಲ್ದಿರಾ, ತುಂಬ ಸೈಲೆಂಟಾಗಿ ಚೆನ್ನಾಗಿದೆ. ಸೊ ನೀವು ಪಕ್ಕ ವಿಸಿಟ್ ಮಾಡುವಂಥ ಪ್ಲೇಸ್ ಮರಿದಿರಾ, ವಿಸಿಟ್ ಮಾಡಿ. ವಿಸಿಟ್ ಮಾಡಿದರೆ ನಿಮ್ಮ ಅನಿಸಿಕೆ ನನಗೆ ತಿಳಿಸಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಸೊ ಈ ವಿಡಿಯೋ ತುಂಬ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಇನ್ನೂ ಯಾವ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಇನ್ನೂ ತುಂಬ ವಿಷಯಗಳನ್ನ ನಿಮಗೆ ತಿಳಿಸ್ತಾ ಕೊಡ್ಬೋದು. ಮತ್ತು ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ. ಬಾಯ್.